ಇವತ್ತು ನಿಮಗೆ ನೈತಿಕತೆ ಇದೆಯಾ ಬಿ ಜೆ ಪಿ ವಿರುದ್ಧ ಮಾತಾಡಲಿಕ್ಕೆ? ನಿಮ್ಮ ಬೆಂಬಲ ಇಲ್ಲದೇ ಇದ್ರು ಬಿ ಜೆ ಪಿನ ನಿಮ್ಮನ್ನ ಇಬ್ಬರನ್ನ ಎದುರಿಸತಕ್ಕಂಥ ಶಕ್ತಿ ನನ್ನ ಕಾರ್ಯಕರ್ತರಿಗೆ ನನ್ನ ಶಾಸಕರಿಗೆ ಇವತ್ತಿದೆ ಕ್ರಾಸ್ ವೋಟಿಂಗ್ ಕೈ ಹಾಕಿಲ್ಲ ಕೆಲವು ಶಾಸಕರುಗಳ ನಡವಳಿಕೆ ಇವತ್ತು ಆ ಗುಬ್ಬಿ ಶಾಸಕರು ಏನು ಹೇಳಿದ್ದಾರೆ ಅವರ ಟ್ವೀಟ್ ನಲ್ಲಿ ಜೆಡಿಎಸ್ ಗೆ ಮತ ಕೊಟ್ಟು ಬಂದಿದ್ದೇನೆ ಅಂತ ಹೇಳಿದ್ದಾರೆ ಏನು ಮಾಡಿದ್ದಾರೆ ಅವರು ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ನಲ್ಲಿ ಸಾಯಂಕಾಲ ಅವರ ಹಣೆ ಬರ ಗೊತ್ತಾಗುತ್ತೆ ಇಷ್ಟೊಂದು ಕೀಳುಮಟ್ಟದ ರಾಜಕಾರಣ ಇವರು ಶಾಸಕರು ಅಂತ ಕರೀತೀರಾ ನಾನು ತೆಗೆದುಕೊಂಡಂತ ನಿರ್ಧಾರ ಕಳೆದ ಮೂರು ನಾಲ್ಕು ವರ್ಷದಿಂದ ಯಾವ ರೀತಿ ನಡ್ಕೊಂಡಿದ್ದಾರೆ ನನ್ನಿಂದ ಇವರು ಯಾರಿಗೂ ಅನ್ಯಾಯ ಆಗಿಲ್ಲ ಮಂತ್ರಿ ಮಾಡಿದ್ದೆ ಅನ್ಯಾಯ ಇವರುಗಳನ್ನ ಇವತ್ತು ಬ್ಲ್ಯಾಂಕ್ ಬ್ಯಾಲೆಟ್ ಪೇಪರ್ನ ಅಲ್ಲಿ ಡಬ್ಬುಕ್ಕೆ ಹಾಕಿ ಹೋಗ್ತಾರೆ ಹೊರಗಡೆ ಪಬ್ಲಿಕ್ ಮುಂದೆ ಮತ ಯಾರು ಹಾಕಿಲ್ಲ ಹಾಗೆ ಬಿಟ್ಟು ಹೋಗಿದ್ದಾರೆ ಇಲ್ಲಿ ಹೊರಗಡೆ ನಿಮ್ಮ ಮುಂದೆ ಬಂದು ಜೆಡಿಎಸ್ ಮತ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ ಇದು ಒಬ್ಬ ಎಂಎಲ್ಎಗಳಿಗೆ ಇರ್ತಕ್ಕಂಥ ಒಂದು ಗಂದೆ ಗೌರವ ಅಲ್ಲ ಇದು ಹೊರಗಡೆ ಪಬ್ಲಿಕ್ನಲ್ಲಿ ಈ ರೀತಿ ಸುಳ್ಳು ಹೇಳಿಕೊಂಡು ಇವತ್ತು ಜನಗಳ ಮುಂದೆ ಹೇಳ್ತಕ್ಕಂಥ ಇದೆಲ್ಲ ಜನ ಮುಂದೆ ಬುದ್ಧಿ ಕಲಿಸ್ತಾರೆ ಇವರೇನ್ ಮಾಡಿದ್ದಾರೆ ಇವರು ಮಾಡಿರೋದನ್ನ ಕಾಂಗ್ರೆಸ್ ನಾಯಕರು ಹಿಂದೆ ಎಲ್ಲ ಏನ್ ಮಾಡ್ಕೊಂಡ್ ಬಂದ್ರು ಫಾರಕ್ ಅವ್ರ ಚುನಾವಣೆ ನಿಂತಾಗ 40 ಕೋಟಿತ್ತು 8 ಜನ ಅವತ್ತು ಕ್ರಾಸ್ ಔಟ್ ಮಾಡಿಸಿದ್ರಲ್ಲ ಹೋಗಿ ಕ್ರಾಸ್ ಔಟ್ ಮಾಡಿ ಗೆಲ್ಲಿಸ್ಕೊಂಡಂತ ರಾಮಮೂರ್ತಿ ನಿಮ್ ಜೊತೆ ಉಳ್ಕೊಂಡ್ನ ಬಿಜೆಪಿಗೆ ಹೋದ್ರು ಇದು ನಿಮ್ ಸಾಧನೆ ಕಾಂಗ್ರೆಸ್ ಸಿದ್ದರಾಮಯ್ಯನವರು ಅದರಿಂದ ನಿಮಗೆ ಯಾವ ನೈತಿಕತೆ ಇಲ್ಲ ಕಾಂಗ್ರೆಸ್ ನಾಯಕರಿಗೆ ಇವತ್ತು ಬಿಜೆಪಿ ಏನಾದರೂ ಗೆದ್ರೆ ಅದು ನಿಮ್ಮಿಂದ ಗೆಲ್ತಾ ಇರ್ತಕ್ಕಂಥದ್ದು ನಿಮ್ಮ ಮುಂದಕ್ಕೆ ನಮ್ಮ ಪಕ್ಷದ ಬಗ್ಗೆ ಬಿಜೆಪಿ ಬಿ ಟೀಮ್ ಅಂತಕ್ಕಂಥ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಇನ್ನು ಮುಂದಕ್ಕೆ ನಿಮ್ಮ ಈ ನಿಜವಾದ ಬಣ್ಣ ಇವತ್ತೇನು ಜನತೆ ಮುಂದೆ ತೆರೆದಿಟ್ಟಿದ್ದೀರಿ ಇವತ್ತು ಜನ ಮುಂದೆ ತೀರ್ಮಾನ ಮಾಡ್ತಾರೆ ನಾನು ನನ್ನ ಬಗ್ಗೆ ಅನುಕಂಪ ಇದ್ದಂಥ ಕೆಲವು ನಾಯಕರಿಗೆ ಒಂದು 2-3 ಜನಕ್ಕೆ ಕೆಲವು ನಾಯಕರು ಅಂತ ಎರಡನೇ ಮತವನ್ನು ಏನಾದರೂ ಹಾಕಿ ಸಾಧ್ಯ ಆದರೆ ಹಾಕಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರುಗಳು ಎರಡನೇ ಮತ ಯಾವುದೇ ಕಾರಣಕ್ಕೂ ಜೆಡಿಎಸ್ಗೆ ಹಾಕಲೇಬಾರದು ಅಂತ ತೀರ್ಮಾನ ಮಾಡಿ ಬಹುಶಃ ನಾವೇನಾದರೂ ಈಗಲೂ ಸಹ ನಾವೊಂದು ಹೊಸ ರಾಜಕೀಯ ಮಾಡಬೇಕು ಶಾಸಕರಿಗೆ ಮತ ಹಾಕಿ ಅಂತೇಳಿ ನಾನೇನು ಓಟ್ ಹಾಕ್ಸಿದ್ರೆ ಇನ್ನು ಸಿದ್ದರಾಮಯ್ಯನವರು 14 ಜನ ಕೂರಿಸ್ಕೊಂಡು ಕೂತವರಲ್ಲ ಬಹುಶಃ ಅವ್ರು ಬಿಜೆಪಿಗೆ ಓಟ್ ಹಾಕೋದಕ್ಕೆ ಕಾಯ್ತಾ ಕೂತಿರ್ಬಿದ್ರು ಅಂತ ಕಾಣುತ್ತೆ ನಾವೇನಾದರೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಿದ್ರು ಸಿದ್ದರಾಮಯ್ಯನವರು ಇನ್ನೂ ಓಟ್ ಹಾಕೋದು ಬರದೇ ಇರೋದು 14 ಜನ ಇಟ್ಕೊಂಡು ಕೂತಿರೋದ್ರಲ್ಲಿ ನಾವೇನಾದರೂ ಕಾಂಗ್ರೆಸ್ ಗೆಲ್ಲಿಸಿದ್ರು ಬಿಜೆಪಿಗೆ ಓಟ್ ಹಾಕೋದು ತಯಾರಾಗಿ ಕೂತಿದ್ರು ಅಂತ ಕಾಣಿಸ್ತದೆ ಅದಕ್ಕೆ ಇನ್ನೂ ಓಟ್ ಹಾಕಕ್ಕೆ ಬಂದಿಲ್ಲ ಕಾಯ್ತಾ ಕೂತಿದ್ರು ಇದು ಅವರ ರಾಜಕಾರಣ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ಸಾಧನೆ ಏನು ಅವ್ರನ್ನ ಕೇಳಿ ಸಾಧನೆ ಮುಂದಕ್ಕೆ ಗೊತ್ತಾಗುತ್ತೆ